Hi guys, so this is the problem of income calculation of Hindu undivided family. That is what assessment of Hindu undivided family. So I have already sent a question in the group. So that I'll hear any Hindu undivided family means what? There is a karta as well as members of Hindu undivided family. So equation I'll check money. So yen an income kottidene. Profit from business, salary received by member of HUF, director fees received by Mr. Ravikant, rent received from house property, municipal taxes paid, interest received on bank fixed deposit, long-term capital gain, share of profit from association of persons, AOP means association of persons, then contribution to public provident fund. So this is the question. So maybe then you can 5 marks. ಓಕೆ ಸೊ ಫಸ್ಟ್ ಇದರಲ್ಲಿ ಇನ್ಕಮ್ ಮತ್ತು ಎಕ್ಸ್ಪೆನ್ಸಸ್ ಯಾವುದೈತೆ ಡಿವೈಡ್ ಮಾಡಿ ವಾಟ್ ಆರ್ ದಿ ಇನ್ಕಮ್ಸ್ ಆ್ಯಂಡ್ ವಾಟ್ ಆರ್ ದಿ ಎಕ್ಸ್ಪೆಂಡಿಚರ್ಸ್ ಪ್ರಾಫಿಟ್ ಫ್ರಮ್ ಬಿಸ್ನೆಸ್ ಇನ್ಕಮ್ ಸ್ಯಾಲ್ರಿ ರಿಸೀವ್ಡ್ ಇನ್ಕಮ್ ಡೈರೆಕ್ಟರ್ ಫೀಸ್ ರಿಸೀವ್ಡ್ ಇನ್ಕಮ್ ರೆಂಟ್ ರಿಸೀವ್ಡ್ ಇನ್ಕಮ್ ಮುನ್ಸಿಪಲ್ ಟ್ಯಾಕ್ಸಸ್ ಪೇಯ್ಡ್ ಎಕ್ಸ್ಪೆಂಡಿಚರ್ ಇಂಟ್ರೆಸ್ಟ್ ರಿಸೀವ್ಡ್ ಇನ್ಕಮ್ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಇನ್ಕಮ್ ಶೇರ್ ಆಫ್ ಪ್ರಾಫಿಟ್ ಫ್ರಮ್ ಅಸೋಸಿಯೇಷನ್ ಆಫ್ ಪರ್ಸನ್ಸ್ ದಟ್ ಈಸ್ ಇನ್ಕಮ್ contribution to public provident fund is expenditure or it is a donation it's not a donation it is an expenditure right so these are the expenditures and incomes the next step so first en martira divide expenditures and incomes the next step alli en martira idralli so what are the heads of income different heads of income yavudaita check maadi so different heads of income andre enu What is income from business? What is income from house property? Income from capital gain? Income from other sources? There are 5 types of heads, right? Income from house property, income from business, income from capital gain, income from salary, as well as income from other sources. So, if total entries alli, different heads alli baro entries yavudide adanna separate agi divide maadi. First one, profit from the business. This is income from business. Right. Next, salary received by member of HUF. This is income from salary. Right. Director fees received by Mr. Ravikant. This is also treated as personal income. That is income from salary. Rent received from house property. This is income from house property. Municipal taxes paid. That is an expenditure. Interest received on bank fixed deposit. This is income from other sources. Right. Next, long term capital gain. This is income from capital gain. Right. So this is share of profit from association of persons. So this is not an income from HUF. This is personal income. Next, contribution to public provident fund is an expenditure. ಸೊ ಈಗ ಈ ಇನ್ಕಮ್ಸ್ ಏನೇನು ಬರ್ಕೊಂಡಿದ್ದೀವಿ ನಾವು ಇದರಲ್ಲಿ ನಾವು ತೊಗೋಬೇಕಾಗಿರೋ ಇಂಟ್ರೆಸ್ಟ್ ಯಾವುದು ನೆಗ್ಲೆಕ್ಟ್ ಮಾಡಬೇಕಾಗಿರೋ ಇಂಟ್ರೆಸ್ಟ್ ಯಾವುದು ಚೆಕ್ ಮಾಡಿ ದಿಸ್ ಈಸ್ ಇನ್ಕಮ್ ಫ್ರಮ್ ಬಿಸ್ನೆಸ್ ಫಸ್ಟ್ ಪಾಯಿಂಟ್ ಏನಿದೆ ಪ್ರಾಫಿಟ್ ಫ್ರಮ್ ದಿ ಬಿಸ್ನೆಸ್ ಅಂತಿದೆ ಅಲ್ವಾ ದಿಸ್ ಈಸ್ ಇನ್ಕಮ್ ಫ್ರಮ್ ಬಿಸ್ನೆಸ್ ಇದು ಎಂಟ್ರಿ ಬರುತ್ತೆ ಸ್ಯಾಲ್ರಿ ರಿಸೀವ್ಡ್ ಈಸ್ ಪರ್ಸ್ನಲ್ ಇನ್ಕಮ್ ಆಗುತ್ತೆ ಹಾಗಾಗಿ ಈ ಎರಡೂ ಎಂಟ್ರೀಸು ತೊಗೊಳೋಂಗಿಲ್ಲ ಅರ್ಥ ಆಯ್ತಾ ಯಾಕೆಂದರೆ ನಾವು ಕ್ಯಾಲ್ಕುಲೇಟ್ ಮಾಡ್ತಾ ಇರೋದು ಇನ್ಕಮ್ ಫ್ರಮ್ ಹಿಂದೂ ಅನ್ಡಿವೈಡೆಡ್ ಫ್ಯಾಮಿಲಿ ಕಂಬೈನ್ಡ್ ಆಗಿ ಇನ್ಕಮ್ ಅರ್ನ್ ಮಾಡಿದರೆ ಮಾತ್ರ ತೊಗೋಬೇಕು ದಿಸ್ ಈಸ್ ನಾಟ್ ಕಂಬೈನ್ಡ್ ದಿಸ್ ಈಸ್ ಪರ್ಸನಲ್ ಹೌದಾ ದಿಸ್ ಈಸ್ ಎ ಮೆಂಬರ್ ಈಸ್ ರಿಸೀವಿಂಗ್ ಆಸ್ ಎ ಸ್ಯಾಲರಿ ಸೊ ದಿಸ್ ಈಸ್ ಪರ್ಸನಲ್ ಒಬ್ಬ ಪರ್ಸನ್ ಮಾತ್ರ ತೊಗೊಳ್ತಾ ಇದ್ದಾನೆ ದಿಸ್ ಈಸ್ ನಾಟ್ ಹೋಲ್ ಫ್ಯಾಮಿಲಿ ಹೌದಲ್ವಾ ಇನ್ ಕೇಸ್ ದಿ ಅಮೌಂಟ್ ಈಸ್ ರಿಸೀವಿಂಗ್ ಫ್ರಮ್ ಅವರ್ ಬೈ ದಿ ಟೋಟಲ್ ಫ್ಯಾಮಿಲಿ ದಟ್ ಈಸ್ ಕನ್ಸಿಡರ್ಡ್ ಆಸ್ ಟೋಟಲ್ ಇನ್ಕಮ್ ಆಫ್ HUF But this is not total income of HUF. This is only a person or member receiving in the form of salary. Okay. So this is not taken. Next, director fees received by Mr. Ravikant. Iti kuda only single person thagunta idane. That is karta thagunta idane. So idu no entry barodilla. Next, rent received by or from house property. Yes, it thagobeku. House property andre total it is related house property is related to total family
ಎಚ್ ಯು ಎಫ್ನಲ್ಲಿ ಯಾರ್ಯಾರು ಇರ್ತಾರೆ ಎಲ್ಲದೂ ಎಲ್ಲರಿಗೂ ರಿಲೇಟೆಡ್ ಆಗಿರುತ್ತೆ ಹೌಸ್ ಪ್ರಾಪರ್ಟಿ, ಹೌದಲ್ವಾ? ದಟ್ ಈಸ್ ವಾಟ್ ಕೋ ಪಾರ್ಸನರ್ಸ್ ಆಗಿರ್ಬೋದು, ಕರ್ತಾ ಆಗಿರ್ಬೋದು. ಸೊ ದಟ್ಸ್ ವೈ ದಿಸ್ ಈಸ್ ಕಂಬೈನ್ಡ್ ಇನ್ಕಮ್ ಆಫ್ ಎಚ್ ಯು ಎಫ್, ಇದು ಎಂಟ್ರಿ ಬರುತ್ತೆ. ನೆಕ್ಸ್ಟ್ ಮುನ್ಸಿಪಲ್ ಟ್ಯಾಕ್ಸಸ್ ಪೇಯ್ಡ್ ಎಕ್ಸ್ಪೆಂಡಿಚರ್ ತೊಗೋಬೇಕು ಇದನ್ನು. ನೆಕ್ಸ್ಟ್ ಇಂಟ್ರೆಸ್ಟ್ ರಿಸೀವ್ಡ್ ಆನ್ ಬ್ಯಾಂಕ್ ಫಿಕ್ಸ್ಡ್ ಡೆಪಾಸಿಟ್, ಎಸ್ ಇದನ್ನು ಬರುತ್ತೆ. ಬ್ಯಾಂಕ್ ಎಫ್ ಡಿ ಮೇಲೆ ಇಂಟ್ರೆಸ್ಟ್ ರಿಸೀವ್ ಆದರೆ ಇದು ಎಚ್ ಯು ಎಫ್ ಬ್ಯಾಂಕ್ ಎಫ್ ಡಿ ಆಗುತ್ತೆ. ಸೊ ಅದಕ್ಕೆ ಇಂಟ್ರೆಸ್ಟ್ ರಿಸೀವ್ ಮಾಡ್ಕೊತ ಇದ್ದಾನೆ. ದಿಸ್ ಕಮ್ಸ್ ಅಂಡರ್ ಅದರ್ ಸೋರ್ಸಸ್. ಓಕೆ, ನೆಕ್ಸ್ಟ್ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಎಂಟ್ರಿ ತೊಗೊತೀವಿ. ಶೇರ್ ಆಫ್ ಪ್ರಾಫಿಟ್ ಫ್ರಮ್ ಅಸೋಸಿಯೇಷನ್ ಆಫ್ ಪರ್ಸನ್ಸ್, ದಿಸ್ ಈಸ್ ಪರ್ಸ್ನಲ್ ಇನ್ಕಮ್, ಇದನ್ನ ಬರಲ್ಲ, ಪರ್ಸ್ನಲ್ ಇನ್ಕಮ್ ಆಗುತ್ತೆ, ನೆನ್ಪಿಟ್ಕೊಳ್ಳಿ. ಅಸೋಸಿಯೇಷನ್ ಆಫ್ ಪರ್ಸನ್ಸ್ ಆಗಿರ್ಬೋದು, ಬಾಡಿ ಆಫ್ ಇಂಡಿವಿಜುವಲ್ಸ್ ಆಗಿರ್ಬೋದು, ಬಾಡಿ ಆಫ್ ಇಂಡಿವಿಜುವಲ್ಸ್ ಆರ್ ಅಸೋಸಿಯೇಷನ್ ಆಫ್ ಪರ್ಸನ್ಸ್, ಈ ಎಂಟ್ರಿ ಬರಲ್ಲ. ಓಕೆ, ನೆಕ್ಸ್ಟ್ ಕಾಂಟ್ರಿಬ್ಯೂಷನ್ ಟು ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್, ಕಾಂಟ್ರಿಬ್ಯೂಷನ್ ಟು ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ ಈಸ್ ಎನ್ ಎಕ್ಸೆಂಪ್ಟೆಡ್ ಇನ್ ಸಾರಿ ಎಕ್ಸೆಂಪ್ಟೆಡ್ ದಟ್ ಈಸ್ ವಾಟ್ ಡಿಡಕ್ಷನ್ಸಲ್ಲಿ ಬರುತ್ತೆ ಅಂಡರ್ ಸೆಕ್ಷನ್ 80C ಡಿಡಕ್ಷನ್ ಅನ್ನು. ಓಕೆ, ಮೈನಸ್ ಮಾಡ್ಕೋಬೇಕು. ಸೊ ಫಸ್ಟ್ ಏನು ಮಾಡ್ತೀರಾ, ಇಲ್ಲಿ ಯಾವ ಥರ ಹೆಡ್ಸ್ ಇದ್ದಾವೆ, ಇನ್ಕಮ್ ಫ್ರಮ್ ಬಿಸ್ನೆಸ್ ಒಂದಿದೆ, ಇನ್ಕಮ್ ಫ್ರಮ್ ಹೌಸ್ ಪ್ರಾಪರ್ಟಿ, ಇನ್ಕಮ್ ಫ್ರಮ್ ಅದರ್ ಸೋರ್ಸಸ್, ಇನ್ಕಮ್ ಫ್ರಮ್ ಕ್ಯಾಪಿಟಲ್ ಗೇನ್. ದೇರ್ ಆರ್ 4 ಟೈಪ್ಸ್ ಆಫ್ ಹೆಡ್ಸ್. ಇನ್ಕಮ್ ಫ್ರಮ್ ಸ್ಯಾಲರಿ ಶುಡ್ ನಾಟ್ ಬಿ ಎಂಟರ್ಡ್, ತಗೋಬಾರ್ದು. ಇನ್ಕಮ್ ಫ್ರಮ್ ಸ್ಯಾಲರಿ ಶುಡ್ ನಾಟ್ ಬಿ ಟ್ರೀಟೆಡ್ ಆ್ಯಸ್ ಹಿಂದೂ ಅನ್ಡಿವೈಡೆಡ್ ಫ್ಯಾಮಿಲಿ ಇನ್ಕಮ್. ಓಕೆ, ಸೊ ದೀಸ್ 4 ಇನ್ಕಮ್ಸ್ ಆರ್ ಟೇಕನ್ ಅಂಡರ್ ಇನ್ಕಮ್ ಫ್ರಮ್ ಇನ್ಕಮ್ ಆಫ್ ಹಿಂದೂ ಅನ್ಡಿವೈಡೆಡ್ ಫ್ಯಾಮಿಲಿ. ಕಾಂಪಿಟೇಷನ್ ಆಫ್ ಇನ್ಕಮ್ ಆಫ್ ಹಿಂದೂ ಅನ್ಡಿವೈಡೆಡ್ ಫ್ಯಾಮಿಲಿ. ಫಾರ್ ದಿ ಇಯರ್ 2019-20. ಸೊ ವಾಟ್ ಈಸ್ ದ ಫಸ್ಟ್ ಎಂಟ್ರಿ? ಸೊ ಇದರಲ್ಲಿ ಫಸ್ಟ್ ಎಂಟ್ರಿ ಏನು ಕೊಟ್ಟಿದ್ದೀನಿ, ಪ್ರಾಫಿಟ್ ಫ್ರಮ್ ಬಿಸ್ನೆಸ್. ಸೊ ದಿಸ್ ಕಮ್ಸ್ ಅಂಡರ್ ಇನ್ಕಮ್ ಫ್ರಮ್ ಬಿಸ್ನೆಸ್ ಹೆಡ್, ಹೌದಾ? ಇನ್ಕಮ್ ಫ್ರಮ್ ಬಿಸ್ನೆಸ್ಸಲ್ಲಿ ಬರುತ್ತೆ ಇದು. ಸೊ ಫಸ್ಟ್ ಎಂಟ್ರಿ ಇದರಲ್ಲಿ ಏನು ತಗೋತೀರಾ, ಇನ್ಕಮ್ ಫ್ರಮ್ ಬಿಸ್ನೆಸ್ ದಟ್ ಈಸ್ ಪ್ರಾಫಿಟ್ ಫ್ರಮ್ ಬಿಸ್ನೆಸ್. ಸೊ ಪ್ರಾಫಿಟ್ ಫ್ರಮ್ ಬಿಸ್ನೆಸ್ ಈಸ್ 1,80,000. ರೈಟ್, ನೆಕ್ಸ್ಟ್ ನೆಕ್ಸ್ಟ್ ಹೆಡ್ ಈಸ್ ವಾಟ್, ಇನ್ಕಮ್ ಫ್ರಮ್ ಸ್ಯಾಲರಿ ಬರೋಲ್ಲ. ನೆಕ್ಸ್ಟ್ ಇನ್ಕಮ್ ಫ್ರಮ್ ಹೌಸ್ ಪ್ರಾಪರ್ಟಿ, ಬಟ್ ಇನ್ಕಮ್ ಫ್ರಮ್ ಹೌಸ್ ಪ್ರಾಪರ್ಟಿಗೆ ಒಂದು ಕ್ಯಾಲ್ಕುಲೇಷನ್ ಇದೆ. ಏನು ಕ್ಯಾಲ್ಕುಲೇಷನ್? ಇದರಲ್ಲಿ ರೆಂಟ್ ರಿಸೀವ್ ಫ್ರಮ್ ಹೌಸ್ ಪ್ರಾಪರ್ಟಿ, ದೆನ್ ಮುನ್ಸಿಪಲ್ ಟ್ಯಾಕ್ಸಸ್ ಪೇಯ್ಡ್ ಈಸ್ ರಿಲೇಟೆಡ್ ಟು ಹೌಸ್ ಪ್ರಾಪರ್ಟಿ, ಹೌದಲ್ವಾ? ರೆಂಟ್ ರಿಸೀವ್ಡ್ ಮತ್ತು ಮುನ್ಸಿಪಲ್ ಟ್ಯಾಕ್ಸಸ್. ಸೊ ರೆಂಟ್ ರಿಸೀವ್ಡ್ನಲ್ಲಿ ಮುನ್ಸಿಪಲ್ ಟ್ಯಾಕ್ಸಸ್ ಲೆಸ್ ಮಾಡ್ಕೋಬೇಕು. ನಿಮಗೆ ನೆನಪಿದೆ, ನಾವು ಇಲ್ಲಿ ಇನ್ಕಮ್ ಫ್ರಮ್ ಹೌಸ್ ಪ್ರಾಪರ್ಟಿನಲ್ಲಿ ಕ್ಯಾಲ್ಕುಲೇಷನ್ ಮಾಡ್ತಾ ಇದ್ವಿ. ರೆಂಟ್ ರಿಸೀವ್ಡ್ನಲ್ಲಿ ಮುನ್ಸಿಪಲ್ ಟ್ಯಾಕ್ಸಸ್ ಲೆಸ್ ಮಾಡಿಕೊಂಡ್ರೆ ಆ್ಯನ್ಯುವಲ್ ವ್ಯಾಲ್ಯೂ ಬರುತ್ತೆ, ದೆನ್ ಅಗೇನ್ ಆನ್ ಆ್ಯನ್ಯುವಲ್ ಗ್ರಾಸ್ ಆ್ಯನ್ಯುವಲ್ ವ್ಯಾಲ್ಯೂ ಆಗುತ್ತೆ, ದೆನ್ ಅಗೇನ್ ಆನ್ ಗ್ರಾಸ್ ಆ್ಯನ್ಯುವಲ್ ವ್ಯಾಲ್ಯೂ ದೇರ್ ಈಸ್ ಎ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಆಫ್ 30%, ದೆನ್ ದ ರಿಮೈನಿಂಗ್ ಬ್ಯಾಲೆನ್ಸ್ ವಿಲ್ ಬಿ ಆ್ಯನ್ಯುವಲ್ ವ್ಯಾಲ್ಯೂ. ನೆನಪಿದೆ ನಿಮಗೆ. ಸೊ ಫಸ್ಟ್ ಏನು ಮಾಡ್ತೀರಾ, ರೆಂಟ್ ರಿಸೀವ್ಡ್ ಲೆಸ್ ಮುನ್ಸಿಪಲ್ ಟ್ಯಾಕ್ಸಸ್ ಅಗೇನ್ ಲೆಸ್ ಸ್ಟ್ಯಾಂಡರ್ಡ್ ಡಿಡಕ್ಷನ್ 30%. ಸೊ ಅದು ವರ್ಕಿಂಗ್ ನೋಟ್ ಮಾಡ್ಕೋಬೇಕು, ಡೈರೆಕ್ಟಾಗಿ ಎಂಟ್ರಿ ಮಾಡಬೇಡಿ, ಸ್ಪೇಸ್ ಬಿಟ್ಟು ವರ್ಕಿಂಗ್ ನೋಟ್ ಬರೀರಿ. ಅದಕ್ಕೆ ಇನ್ಕಮ್ ಫ್ರಮ್ ಹೌಸ್ ಪ್ರಾಪರ್ಟಿ ಇನ್ ದಟ್ ಫಸ್ಟ್ ಎಂಟ್ರಿ.
rent received. So rent received from house property is 4,25,000 less municipal tax paid 25,000. The balance is 4 lakhs. Again, less standard deduction ₹30% on 4 lakhs. So 30% on 4 lakhs is 1,20,000. So this is annual value. And this is income from house property. So this one should be taken in the computation of HUF. Income from house property 2,80,000. Okay, next. What is next head? Interest received on bank fixed deposit, that is income from other sources. Yesterday, 15,000. So, under the head income from other sources, 15,000. Next, long term capital gain, that is income from capital gain. ₹45,000. Over. So here two more entries. Long term capital gain admele, share of profit from AOP, association of persons, entry barala. Contribution to public provident fund is deduction under section 80C. That's the next madana. Total mark on admele. So idella total mark ishta agutte. Total amount is 5,20,000. This is gross total income. Idralli deductions under section 80C. So yavadu under section 80C, contribution to public provident fund. Just take the contribution 15,000. So then a minus part. The balance is ₹5,05,000. So this is total income.
This is the computation of income from Hindu undivided family. Income of Hindu undivided family. So first time martira. As per the heads, incomes are divided markoli. That is income from business, income from salary, income from house property, income from other sources, and as well as income from capital gain. Then after that, income from salary entries should not be taken in Hindu undivided family's income. So that's why these are exempted, right? These entries should not be taken. Next, income from business, income from house property, income from other sources, and income from capital gain only taken to calculate income of Hindu undivided family. So as per the question, first enter income from business, that is income from business entry, that is headline pagutira, profit from business, that is 180,000. There is no calculation for this, direct entry the one. Next, income from house property. Again, there is a note, working note for income from house property. What is that working note? Rent received less municipal taxes paid. The remaining value will be annual value. Standard deduction on annual value is 30%. That is 30% on 4 lakhs is 1,20,000. The remaining balance will be 2,80,000. That is income from house property. So that amount should be taken as income of HUF. That is income from house property. Next, income from other sources. In that, interest on bank fixed deposit. That is 15,000. Next, income from capital gain alli en baruthe, long term capital gain thegondidivi 45,000. Total it, gross total income. Next, deductions under section 80C. That is only one deduction has been made here. Contribution to public provident fund. So idralli innu kelu baruthe, like LIC premium paid baruthe, mediclaim insurance baruthe. ಅಲ್ವಾ ಬಟ್ ಅದಕ್ಕೆ ಸೆಕ್ಷನ್ ಪೇರ್ ಆಗುತ್ತೆ ಬಟ್ ಡಿಡಕ್ಷನ್ಸ್ ಮಾತ್ರ ಡಿಫ್ರೆಂಟ್ ಡಿಡಕ್ಷನ್ಸ್ ಇರುತ್ತೆ ಮೆಡಿಕ್ಲೇಮ್ ಆಗಿರ್ಬೋದು ಆಮೇಲೆ ಎಲ್ ಐ ಸಿ ಪ್ರೀಮಿಯಂ ಪೇಮೆಂಟ್ ಆಗಿರ್ಬೋದು ಆಮೇಲೆ ಎನ್ ಎಸ್ ಎಸ್ ಸರ್ಟಿಫಿಕೇಟ್ ಪರ್ಚೇಸ್ ಮಾಡಿರೋದಾಗಿರ್ಬೋದು ಆಮೇಲೆ ಕಾಂಟ್ರಿಬ್ಯೂಷನ್ ಟು ಪ್ರೈಮ್ ಮಿನಿಸ್ಟರ್ ಡಿಸಾಸ್ಟರ್ ಫಂಡ್ ಆಗಿರ್ಬೋದು ಅವೆಲ್ಲದೂ ಡಿಡಕ್ಷನ್ಸ್ ಕೆಳಗಡೆ ಬರುತ್ತೆ ಸೊ ಅದರ ಮತ್ತೆ ನಿಮಗೆ 100% ಡಿಡಕ್ಷನ್ ಇರುತ್ತೆ 50% ಡಿಡಕ್ಷನ್ ಇರುತ್ತೆ ನಿಮಗೆ ಬರೆಸಿದ್ದೀನಿ ನಾನು ನೆಕ್ಸ್ಟ್ ಪ್ರಾಬ್ಲಮ್ ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ ಯಾವ್ಯಾವ ಇಂಟ್ರೆಸ್ಟ್ ಬರುತ್ತೆ ಅಂತೇಳಿ ಸೊ ಅದರಿಂದ ಕಾಂಟ್ರಿಬ್ಯೂಷನ್ ಟು ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ ಡಿಡಕ್ಟ್ ಮಾಡಿ 15,000 ರಿಮೇನಿಂಗ್ ಬ್ಯಾಲೆನ್ಸ್ ವಿಲ್ ಬಿ ಟೋಟಲ್ ಇನ್ಕಮ್ 5,05,000 ಸೊ ದಿಸ್ ಈಸ್ ಇನ್ಕಮ್ ಆಫ್ ಹಿಂದೂ ಅಂಡಿವೈಡೆಡ್ ಫ್ಯಾಮಿಲಿ ಓಕೆ ಸೊ ದಿಸ್ ಈಸ್ ದ ಟೇಬಲ್ ಈ ಥರ ಟೇಬಲ್ ಹಾಕೋಬೇಕು ಪ್ರಿಪೇರ್ ಮಾಡಿ ಇದನ್ನು ವರ್ಕಿಂಗ್ ನೋಟಲ್ಲಿ ತೋರಿಸ್ಬೇಕು ಯಾವುದು ಇನ್ಕಮ್ ಫ್ರಮ್ ಹೌಸ್ ಪ್ರಾಪರ್ಟಿ ಕ್ಯಾಲ್ಕುಲೇಟ್ ಮಾಡಿರೋದು ಸೊ ವಾಟ್ ಯು ಅಂಡರ್ಸ್ಟುಡ್ ಫ್ರಮ್ ದಿಸ್ ಪ್ರಾಬ್ಲಮ್ ಏನು ಅರ್ಥ ಆಯ್ತು ನಮ್ಗೆ ಇದರಲ್ಲಿ ಅಂದರೆ ಹಿಂದೂ ಅಂಡಿವೈಡೆಡ್ ಫ್ಯಾಮಿಲಿ ಇನ್ಕಮ್ ಕಂಬೈನ್ಡ್ ಆಫ್ ಡಿಫ್ರೆಂಟ್ ಹೆಡ್ಸ್ ಹೌದಲ್ವಾ ಇಟ್ ಈಸ್ ಎ ಕಾಂಬಿನೇಷನ್ ಆಫ್ ಡಿಫ್ರೆಂಟ್ ಹೆಡ್ಸ್ ದೇರ್ ಈಸ್ ಇನ್ಕಮ್ ಫ್ರಮ್ ಬಿಸ್ನೆಸ್ ಇನ್ಕಮ್ ಫ್ರಮ್ ಹೌಸ್ ಪ್ರಾಪರ್ಟಿ ಇನ್ಕಮ್ ಫ್ರಮ್ ಅದರ್ ಸೋರ್ಸಸ್ ಆಸ್ ವೆಲ್ ಆಸ್ ಇನ್ಕಮ್ ಫ್ರಮ್ ಕ್ಯಾಪಿಟಲ್ ಗೇನ್ ಆ್ಯಂಡ್ ಇನ್ಕಮ್ ಫ್ರಮ್ ಸ್ಯಾಲರಿ ಶುಡ್ ನಾಟ್ ಬಿ ಟೇಕನ್ ಇಟ್ ಈಸ್ ವೈ ಬಿಕಾಸ್ ಇಟ್ ಈಸ್ ಪರ್ಸ್ನಲ್ ಇನ್ಕಮ್ ಇನ್ಕಮ್ ಫ್ರಮ್ ಸ್ಯಾಲರಿ ಈಸ್ ಎ ಪರ್ಸ್ನಲ್ ಇನ್ಕಮ್ ಆಫ್ ಎ ಮೆಂಬರ್ ಆಫ್ ಎಚ್ ಯು ಎಫ್ ಸೊ ದಟ್ಸ್ ವೈ ಇಟ್ ಶುಡ್ ನಾಟ್ ಬಿ ಟೇಕನ್ ಪರ್ಸ್ನಲ್ ಇನ್ಕಮ್ ಆದರೂ ಅದು ಸಪ್ರೇಟಾಗಿ ಇನ್ಕಮ್ ಫ್ರಮ್ ಸ್ಯಾಲರಿಯಲ್ಲಿ ಟ್ಯಾಕ್ಸಬಲ್ ಆಗುತ್ತೆ ಬಟ್ ನಮಗೆ ಇನ್ಕಮ್ ಫ್ರಮ್ ಹೆಚ್ ಯು ಎಫ್ ಅಲ್ಲಿ ಮಾತ್ರ ತೋರಿಸ್ಕೋಬೇಕು ಇನ್ಕಮ್ ಫ್ರಮ್ ಬಿಸ್ನೆಸ್ ಈಸ್ ಕಂಬೈನ್ಡ್ ಬಿಸ್ನೆಸ್ ಇನ್ಕಮ್ ಫ್ರಮ್ ಹೌಸ್ ಪ್ರಾಪರ್ಟಿ ಈಸ್ ಇಟ್ ಈಸ್ ಎ ಕಂಬೈನ್ಡ್ ಪ್ರಾಪರ್ಟಿ ಆಫ್ ಹೆಚ್ ಯು ಎಫ್ ಫ್ಯಾಮಿಲಿ ಮೆಂಬರ್ಸ್ ಇನ್ಕಮ್ ಫ್ರಮ್ ಅದರ್ ಸೋರ್ಸಸ್ ಆಲ್ಸೋ ಕಂಬೈನ್ಡ್ ಇನ್ಕಮ್ ಆಫ್ ಹೆಚ್ ಯು ಎಫ್ ಇನ್ಕಮ್ ಫ್ರಮ್ ಕ್ಯಾಪಿಟಲ್ ಗೇನ್ ಆಲ್ಸೋ ಇನ್ಕಮ್ ಆಫ್ ಕಂಬೈನ್ಡ್ ಹಿಂದೂ ಅಂಡಿವೈಡೆಡ್ ಫ್ಯಾಮಿಲಿ ಮೆಂಬರ್ಸ್ ಹಾಗಾಗಿ ಇದನ್ನು ಮಾತ್ರ ತೊಗೊಂಡಿದ್ದೀವಿ ಓಕೆ ಸೊ ಏನಾದರೂ ಡೌಟ್ಸ್ ಇದ್ದರೆ ಕೇಳಿ ಸೊ ನೆಕ್ಸ್ಟ್ ಪ್ರಾಬ್ಲಮ್ ನಾನು ಜಸ್ಟ್ ಫೋಟೋ ಕಾಪಿ ತೆಗೆದು ಕಳಿಸ್ತೀನಿ ಇನ್ ಕೇಸ್ ಆ ಫೋಟೋ ಕಾಪಿಯಲ್ಲಿ ಡೌಟ್ ಇದ್ದರೆ ಹೇಳಿ ನಾನು ಅದನ್ನು ಸಾಲ್ವ್ ಮಾಡ್ತೀನಿ